ಆಗಿದ್ದು ಬೇವಿನಕಾಯಿ ಶಿಶುವಾಗಂತೆ ಕಾಲ ಬಂದಿದೆ ಕಣ್ರವ. ಒಂದೂರು ನಗಬೇಕು ನೋಡ್ರಿ, ಒಂದೂರು ಹಳಬೇಕು ನೋಡ್ರಿ. ಕಾಡು ಊರೈತು ಕಣ್ರವ. ಕಾಲ ಕೆಟ್ಟಜ್ಜ, ದಿನಮಾನಗಳ ಕೆಟ್ಟವು, ದಿವಸಗಳ ಕೆಟ್ಟ ಅನ್ಕೋಬೇಡ್ರಿ. ನಾವೇ ಬುದ್ಧಿವಂತರು, ನನ್ನ ಮಕ್ಕಳೇ ಬುದ್ಧಿವಂತರು ಅಂತ ಮೆರೆಯಕ್ ಹೋಗ್ಬೇಡ್ರಿ. ಯಾಕಜ್ಜ ಅಂದ್ರೆ ತಮ್ಮ ಹೊಟ್ಟೆಲಿ ಹುಟ್ಟಿರಂತ ಮಕ್ಕಳು ತಮ್ಮನೇ ಒದಿತಾರೆ ಕಣ್ರವ. ಅತ್ತೆ ಮಾತು ಹಿಂದಾಗಬೇಕು ನೋಡ್ರಿ, ಸೊಸೆ ಮಾತು ಮುಂದಾಗಬೇಕು ನೋಡ್ರಿ. ಅತ್ತೆಯವ್ರಿಗೆಲ್ಲ ಅರಕಲ್ತೀರಿ, ಸೊಸೆಯವ್ರಿಗೆಲ್ಲ ತೂಗೋ ಮಂಚ, ತೂಗ್ದನ್ನ ತಿನ್ನ ಕಾಲ ಬಂದ್ ಕಣ್ರವ. 7 ವರ್ಷದ ಬಾಲೆ ವೃತ್ತಿಮತಿ ಆಗಬೇಕು ನೋಡ್ರಿ. 10 ವರ್ಷದ ಬಾಲೆ ಜೋಡಿ ತೊಟ್ಟು ಕಟ್ಟಬೇಕಂತ ಹಿಂದೆ ದೊರೆಗೆ ದೊಡ್ಡವರು ಸಾರ್ ಬಿಟ್ಟು ಭೂಮಿಗೆ ಮರ್ಯಾದೆ ಕಟ್ರಪ್ಪ. ಅಜ್ಜಯ್ಯ, ಮಳೆ ಇಲ್ಲ ಬೆಳೆ ಇಲ್ಲ ಅಂತ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈ ವರ್ಷ ಮಳೆ ಚೆನ್ನಾಗಿದೆ ಕಟ್ರಪ್ಪ, ಆದ್ರೆ ಬೆಳೆ ಮಾತ್ರ ಸಾಧಾರಣ ಇದೆ. ಬೆಳೆ ತಕ್ಕ ರೊಕ್ಕ ಸಿಗುತ್ತೆ ಕಟ್ರವ. ತಂದೆ ಕೂರಂತ ಜಾಗದಲ್ಲಿ ಮಗ ಕೂರ್ಬೇಕು ನೋಡ್ರಿ, ಮಗ ಕೂರಂತ ಜಾಗದಲ್ಲಿ ತಂದೆ ಕೂರ್ಬೇಕು ನೋಡ್ರಿ. ತಂದೆಗೂ ಮಗನಿಗೂ ಒಬ್ಬಳೆ ಹೆಂಡ್ರಾಗತ್ತೆ ಕಾಲ ಬರ್ತೈತಿ ಕಣ್ರವ. ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗತ್ತೆ ಕಾಲ ಬರ್ತೈತಿ ಕಣ್ರವ. ಕಾಲ ಕೆಟ್ಟಜ್ಜ, ದಿನಮಾನಗಳ ಕೆಟ್ಟವು, ದಿವಸಗಳ ಕೆಟ್ಟ ಅನ್ಕೋಬೇಡ್ರಿ. ಕಾಲ ಯಾವತ್ತು ಕೆಟ್ಟಿಲ್ಲ ಕಣ್ರವ. ಕಾಲ ಇದ್ದಂಗೆ ಐತೆ. ಬೆಳಕಾಗೋ ಟೈಮಲ್ಲಿ ಬೆಳಕೈತಿ ಕಣ್ರವ, ಕತ್ಲಾಗೋ ಟೈಮಲ್ಲಿ ಕತ್ಲೈತಿ ಕಣ್ರವ. ಕಾಲ ಯಾವತ್ತು ಕೆಟ್ಟಿಲ್ಲ ಕಣ್ರವ. ಮಂದಿ ಕೆಟ್ಟಿದ್ರಿ, ನಾನೆಚ್ಚು ನಂದೆಚ್ಚು ಅನ್ನೋ ಕಾಲ ಹೊರತು ಕಣ್ರವ. ಉಣ್ತನ ಬೀಜ ಹುಟ್ಟದಿಲ್ಲ, ಹುಡ್ದರೆಲ್ಲ ಭೂಮಿ ಮೇಲೆ ನಿಲ್ಲಂಗಿಲ್ಲ ಕಣ್ರವ. ತನ್ನ ಹೆಂಡತಿ ಸುಂದರಿಯಾಗಿದ್ರುನೆ ಇನ್ನೊಬ್ರು ಹೆಂಡ್ತಿನ ನೋಡಂತ ಜನ ಹೆಚ್ಚಾಯ್ದ್ರು ಕಣ್ರವ. ಕತ್ತೆ ಕುದುರೆಗೆ ಬೆಲೆ ಉಂಟು, ಮಾನವ ಜನ್ಮಕ್ಕೆ ಬೆಲೆ ಇಲ್ಲ ಅಂತ ನನ್ನ ಸಿದ್ದಪ್ಪಾಜಿಯವರು, ನನ್ನ ದೊರೆಗೆ ದೊಡ್ಡವರು ನುಡಿದು ಬಿಟ್ಟಿದ್ರು ಕಣ್ರವ. ಅಜ್ಜಯ್ಯ, ಈ ವರ್ಷ ಹೇಳ್ಬೇಕಂದ್ರೆ 2025 ನೋಡ್ರಿ, ಬಡನ್ಗೂ ಸಾಹುಕಾರನ್ಗೂ ಒಂದ್ ಕಾಲ ಬಂದೈತಿ ಕಣ್ರವ. ಏನ್ ಕಾಲಪ್ಪ ಅಂದ್ರೆ ನಾನೇ ಸಾಹುಕಾರ, ನಾನೇ ಕುಬೇರ, ನನಗುಂತ ದೊಡ್ಡ ಮನುಷ್ಯ ಯಾರಿಲ್ಲ ಅಂತ ಮೆರಿತಾನಲ್ಲ ಅವನು ತುಂಬಾ ಬಡವಾಯ್ತು ಕಣ್ರವ. ಅಜ್ಜಯ್ಯ, ಬಡವಾಗಿ ಹುಟ್ಟಿದ್ದೀವಿ, ಒಂದ್ ಮನೆ ಕಟ್ಟಕ್ಕಾಗಲಿಲ್ಲ, ನನ್ನ ಮಕ್ಕಳಿಗೊಂದು ಎಜುಕೇಶನ್ ಮಾಡ್ತಕ್ಕಾಗಲಿಲ್ಲ. ನಾವು ಪಟ್ಟುವ ಕಷ್ಟನ ಇವತ್ತು ನನ್ನ ಮಕ್ಕಳು ಅದೇ ಕಷ್ಟ ಪಡ್ತದಂತ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಯಾಕಜ್ಜ ಅಂದ್ರೆ ಬಡಗೊಂದು ಕಾಲ ಬಂದಿದ್ ಕಣ್ರಪ್ಪ. ಒಂದಂತಸ್ತಲ್ಲ 2 ಅಂತಸ್ತು ಮನೆ ಕಟ್ಕೊಂಡು ಸುಖವಾಗಿ ಬಾಳ್ತಾರ ಕಣ್ರಪ್ಪ. ಆದ್ರೆ ಮುಂದಿನ ಕಲಿಗಾಲ ಬಾರಿ ಕೆಟ್ಟದಾಗ ಕಣ್ರಪ್ಪ. ಏನಪ್ಪ ಅಂತ ಕೇಳ್ಬೋದು. ತಂದೆ ಮಗಳ ಮೇಲೆ ಆಸ್ತಿ ಮಾಡಂತ ಕಾಲ ಬರ್ತೈತಿ ಕಣ್ರವ. ತಂದೆ ಮಗಳ ಮೇಲೆ ಆಸ್ತಿ ಮಾಡಂತೆ ಕಾಲ, ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರಗಳಾಗಂತೆ ಕಾಲ ಬರ್ತೈತಿ ಕಣ್ರವ. ಗುಡಿಗಳಲ್ಲಿ ಕಳ್ತನಗಳು ಹೆಚ್ಚಾಗಂತೆ ಕಾಲ ಬರ್ತೈತಿ ಕಣ್ರವ. ಗುಡಿಗಳಲ್ಲಿ ಕಳ್ತನಗಳು ಹೆಚ್ಚಾಗಂತ ಕಾಲ ಬರ್ತೈತೆ, ಮೋಸನೆಗಳು ಹೆಚ್ಚಾಗಂತ ಕಾಲ ಬರ್ತೈತಿ ಕಣ್ರವ. ರಾಜಕೀಯಲ್ಲಿ ವ್ಯತ್ಯಾಸಗಳಾಗಂತ ಕಾಲ ಬರ್ತೈತಿ ಕಣ್ರವ. ಆದ್ರೆ ಇವತ್ತು ಸೀರೆ ಉಟ್ಟಿದಾರಲ್ಲ, ಮುಂದಕ್ಕೆ ಅರಕಲ್ ಸೀರೆ ಉಡ್ತಾರ ಕಣ್ರಪ್ಪ. ಕೇಳಿದ್ರೆ ಫ್ಯಾಷನ್ ಅಂತಾರ ಕಣ್ರಪ್ಪ. ಮುಂದೆ ಉಡಂತ ಮಕ್ಕಳು ಮಾತೃ ಭಾಷೆ ಬಿಟ್ಟು ಬೇರೆ ಭಾಷೆಯಲ್ಲಿ ಮಾತಾಡ್ತಾರ ಕಣ್ರಪ್ಪ. ಮುಂದೆ ಉಡಂತ ಮಕ್ಕಳು ಮೈ ತುಂಬಾ ಬಟ್ಟೆಗಳಾಕಲ್ಲ ಕಣ್ರಪ್ಪ, ತುಂಡು ಬಟ್ಟೆಗಳಾಗ್ತಾರೆ, ತುಂಡು ಬಟ್ಟೆಗಳಾಗ್ತಾರೆ ಕಣ್ರಪ್ಪ. ರೈತರು ಹಿಂದುಳಿತಾರ ಕಣ್ರಪ್ಪ, ಕೆಲಸ ಮಾಡೋರು ಕಮ್ಮಿ ಆಯ್ತಾರೆ. ತಿನ್ನ ಅನ್ನ ಮಾತ್ರೆಯಾಗಿ ಬದಲಾವಣೆ ಆಗುತ್ತೆ ಕಣ್ರಪ್ಪ. ತಿನ್ನ ಅನ್ನ ಮಾತ್ರೆಯಾಗಿ ಬದಲಾವಣೆ ಆಗುತ್ತೆ. ಭೂಮಿಗೆ ಬೆಲೆ ಹೆಚ್ಚಾಗುತ್ತೆ ಕಣ್ರಪ್ಪ. ನೀರಿಗೂ ಸುಂಕ ಕಟ್ಟಬೇಕು, ನೀರಿಗೂ ಸುಂಕ ಕಟ್ಟಬೇಕು, ಓಡಾಡಂತ ಹಾದಿಗೂ ಸುಂಕ ಕಟ್ಟಬೇಕು, ಇರಂತ ಮನೆಗೂ ಸುಂಕ ಕಟ್ಟಂತ ಕಾಲ ಬಂದೈತಿ ಕಟ್ರವ. ಆದ್ರೆ ಇದೇ 2025 ನೋಡ್ರಿ, ಇದೇ 2025 ನೋಡ್ರಿ. ಎಣ್ಣೆ ಕುಡಿದ ಮಂದಿಗೂ ಚೆನ್ನಾಗಿದೆ, ಬಾಣ್ತಿರಿಗೂ ಚೆನ್ನಾಗಿದೆ, ಬಸ್ ನೀರಿಗೂ ಚೆನ್ನಾಗಿದೆ, ಹಾಲು ಕುಡಿದ ಮಕ್ಕಳು ಚೆನ್ನಾಗಿರ್ತಾರೆ ಕಟ್ರಪ್ಪ. ವಯಸ್ಸಾದ ಮಕ್ಕಳು ಚೆನ್ನಾಗಿರ್ತಾರೆ, ಹಾಡುಗಳಿಗೂ ಚೆನ್ನಾಗಿದೆ, ಹಸ್ತುಗಳಿಗೂ ಚೆನ್ನಾಗಿದೆ ಕಟ್ರಪ್ಪ. ಆದ್ರೆ ಒಬ್ಬರಿಗೆ ಚೆನ್ನಾಗಿಲ್ಲ. ಯಾಕಜ್ಜ ಅಂದ್ರೆ ಒಬ್ಬಾಕಿರಂತೆ ಮಗನ್ನ ಸೂರ್ಯ ಹುಟ್ಟ ದಿಕ್ಕಿನಲ್ಲಿ ಅಮಾಸೆ ಹುಣ್ಣಿಮೆ ದಿವಸ 106 ಕಿಲೋಮೀಟರ್ ರಥ ಗಡಿಯಲ್ಲಿ ಕಳ್ಸಕ್ ಹೋಗ್ಬೇಡ್ರಿವ. ಯಾಕಜ್ಜ ಅಂದ್ರೆ ಈ ವರ್ಷ ದುರಾಮರಣಗಳು, ಆಕ್ಸಿಡೆಂಟ್ ಅಪಾಯಗಳು ಹೆಚ್ಚಾಗಿ ನಡೀತಾ ಇದಾವೆ. ತಂದೆ ತಾಯಿನ ಪೂಜೆ ಮಾಡಿದ್ರೆ ತಂದೆ ತಾಯಿನ ಒಂದ್ಬಿಟ್ಟು ಹೆಂಡತಿ ಪಾದ ಪೂಜೆ ಮಾಡಂತ ಕಾಲ ಬಂದೈತಿ ಕಣ್ರವ. ಇವತ್ತೆಲ್ಲ ನಿಂತು ಹೇಳ್ಬೋದು, ಕೇಳಂತೆ ಮಂದಿ ಎಲ್ಲ ಮನೆಗೂ ಪಟ್ಟ, ಹೊಟ್ಟೆಗಿಲ್ದ ಕೆಟ್ಟ. ಅದ್ರ ಅರ್ಥ ಏನು ಅಂದ್ರೆ ಇರೋಕೊಂದು ಮನೆ ಇದ್ರೆ ಸಾಕು, ಹೊಟ್ಟೆಗೆ ಊಟ ಪರವಾಗಿಲ್ಲ ಅನ್ನೋ ಕಾಲ ಬಂದೈತಿ ಕಟ್ರವ. ಆದ್ರೆ ಸಾಕಾಗಿರ್ಲಿ, ಈ ಊರಿಗೆ ಒಳ್ಳೇದಾಗಲಿ, ಈ ಗ್ರಾಮಕ್ಕೆ ಒಳ್ಳೇದಾಗಲಿ ಕಟ್ರವ. ನಾವ್ ಏನೇ ಹೇಳಿದ್ರೂನೆ ಅದು ನಮಗೆ ತಿಳಿದಿದ್ದ ಹೇಳಂತ ಜನ ಕಟ್ರಪ್ಪ.
ಹೇಳಂತೆ ಜನ ಕಟ್ರಪ್ಪ. ಆದ್ರೆ ಸಾಕಾಗಿರ್ಲಿ, ಈ ಊರಿಗೆ ಒಳ್ಳೇದಾಗಲಿ, ಈ ಗ್ರಾಮಕ್ಕೆ ಒಳ್ಳೇದಾಗಲಿ ಕಟ್ರವ. ಈ ವರ್ಷ ಮಾತ್ರ ರೋಗ ರುಚಿಗಳು ಹೆಚ್ಚಾಗುತ್ತೆ ಕಟ್ರಪ್ಪ. ಯಾಕಜ್ಜೆ ಅಂದ್ರೆ ಇವತ್ತು ತಿನ್ನ ಆಹಾರ ವಿಷ ಆಯ್ತದ ಕಟ್ರವ. ಯಾಕೆಂದ್ರೆ ಇವತ್ತು ಹಿಂದೆ ಗೊಬ್ಬರ ಹಾಕಿ ಬೆಳಿತಿದ್ ಕಟ್ರಪ್ಪ, ಇವತ್ತು ಒಂದು ಮೆಡಿಸಿನ್ ಹಾಕಿ ಬೆಳಿತಿದ್ದಾರೆ. ಅದರಿಂದ ತಿನ್ನ ಆಹಾರ ವಿಷ ಆಯ್ತದ ಕಟ್ರವ. ಅದರಿಂದ ರೋಗ ರುಚಿಗಳು ಹೆಚ್ಚಾಯ್ತಿದಾವೆ. ಆದ್ರೆ ಸಾಕಾಗಿರ್ಲಿ, ಈ ಊರಿಗೆ ಒಳ್ಳೇದಾಗಲಿ, ಈ ಗ್ರಾಮಕ್ಕೆ ಒಳ್ಳೇದಾಗಲಿ ಕಟ್ರವ. ನನ್ನ ಕೊಡೆ ಕಲ್ಲಜ್ಜವರಿಗೆ ಜೈವಾಗಲಿ, ನನ್ನ ಬೊಬ್ಲಾದಿ ಮಠಕ್ಕೆ ಜೈವಾಗಲಿ, ನನ್ನ ಸಿದ್ದಪ್ಪಾಜಿಯವರಿಗೆ ಜೈವಾಗಲಿ, ನನ್ನ ಕಪ್ಪಡಿ ರಾಜಪ್ಪಾಜಿಯವರಿಗೆ ಜೈವಾಗಲಿ, ನನ್ನ ದೊರಗೆ ದೊಡ್ಡವರಿಗೆ ಜೈವಾಗಲಿ ಕಟ್ರವ. ಓಂ ನಮಃ ಶಿವಾಯ.